ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡ ಮಣ್ಣಿನಲ್ಲಿ ಬೆಳೆದು ಕನ್ನಡ ಕಲಾ ರಸಿಕನಿಗೆ ಕಲಾದೇವಿಯ ಆರಾಧಕನ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳ. ಇದು ದೇವಿಯ ಸಾಮ್ರಾಜ್ಯ. ಈ ಸಾಮ್ರಾಜ್ಯಕ್ಕೆ ಸಾಮ್ರಾಟ್ ಸರ್ವಾಧಿಕಾರ. ಇಲ್ಲಿ ನಾನು ಹೇಳಿದ್ದೆ ಕಾನೂನು. ನಡೆದಿದ್ದೆ ಧರ್ಮ. ಕೊಟ್ಟಿದ್ದೆ ತೀರ್ಪ. ಅಂತಿಮ ತೀರ್ಪ. ಇಂದು ಈ ರಾತ್ರಿ ಬೆತ್ತಲೆಯಾಗಿರುವ ಕತ್ತಲೆಯ ಸಾಮ್ರಾಜ್ಯದ ಕರಾಳಿ ರಾತ್ರಿ ಅಲ್ಲ. ನನ್ನ ಶತ್ರುಗಳ ಚಿರಚೇತನ ಮಾಡುವ ರಾತ್ರಿ. ಕಲಿವೀರನ ಕಲಿವಿ ಪಾದಾಪರವಿಧದಲ್ಲಿ ಪಾಂಡವರೆಂದು ತಿಳಿದು ಮರಿ ಪಾಂಡವರ ತಲೆ ಕಡೆದು ಅಶ್ವತ್ಥಾಮನ ರಕ್ತರಾತ್ರಿ ಅಲ್ಲ. ಈ ಕಲಿಯುಗದ ಕಲಿವೀರನೆಂದು ಬಿರುದು ಪಡೆದಿರುವ ಈ ದೇವಿಯ ರಕ್ತರಾತ್ರಿ. ಕಲಿಯುಗದ ಅಶ್ವತ್ಥಾಮನ ರಕ್ತರಾತ್ರಿ. ಜೀವನವೆಂಬ ಚದುರಂಗದಾಟದಲ್ಲಿ ಸತ್ಯ ಧರ್ಮ ಎನ್ನುವ ನುಡಿಯನ್ನು ಮಣ್ಣು ಮುಕ್ಕಿಸಿ ಅಸತ್ಯ ಧರ್ಮಗಳ ಪಗಡಗಳನ್ನು ತನ್ನ ಕೈಯಲ್ಲಿಡಿದುಕೊಂಡು ಮನ ಬಂದಂತೆ ಆಟ ಆಡಿಸುವ ರುದ್ರಧಾರ. ಪತಿರಥರಂತೆ ಬೆಲೆ ಮೇಲೆ ಸೆರೆಗಟ್ಟು ಬಾಳುವ ಗರತಿಯರ ಜೊತೆ ಗರಿ ಬಿಚ್ಚಿ ಗಾರ್ಡನಂತೆ ಗರ್ಜಿಸುವ ಧಾರ. ಈ ಸುತ್ತು ಏಳು ಲೋಕಕ್ಕೆ ಸಾಮ್ರಾಟನಾಗಿ ಈ ಕಲಿಯುಗದ ಕಲಿವೀರನೆಂದು ಬಿರುದು ಪಡೆದಿರುವ ಈ ದೇವಿಗೆ ಎದುರಾಗಿರುವ ಗಂಡು ಈ ಹಳ್ಳಿಯಲ್ಲಿ ಇನ್ನೂ ಹುಟ್ಟಿಲ್ಲ. ಹುಟ್ಟುವುದೂ ಇಲ್ಲ. ಒಂದು ವೇಳೆ ಯಾರಾದರೂ ನರಕುಂದಿ ಹುಟ್ಟಿದೆ ಆದರೆ ಹುಟ್ಟಿದವನ ಎದೆ ಗುಂಡಿಗೆಯನ್ನು ಸೀಳಿ ಹುಲಿಯಂತೆ ನಿಂತು ಬಿಸಿ ರಕ್ತ ಕುಡಿಯುವ ಧೀರ. ಅಂಥದ್ರಲ್ಲಿ ಈ ಹೆಪ್ಪುಲಿಯನ್ನು ಎದುರಾಕಿಕೊಳ್ಳಲು ಸಿದ್ಧನಾಗಿದ್ದಾನಂತೆ. ಬಂದು ನಿನ್ನ ತಂದೆಗೆ ಒಳ್ಳೆ ಮಾತಿನಿಂದ ಹೇಳಿದರು, ಕೇಳಲಿಲ್ಲ. ಅವನನ್ನು ನರಕದ ದಾರಿಗೆ ತೋರಿಸಿದೆ. ಈಗ ನಿನ್ನನ್ನು ಸಹ ಅದೇ ನರಕದ ರಹದಾರಿಗೆ ರವಾನಿಸಿದವರ
ಇದು ಇದು ಈ ದೇವಿಯ ಸಿಡಿಲ ಪರಕ್ಕೆ ಮಗರ್ಜನ. ಹುಲಿ ಗರ್ಜಿಸಿದರೆ ಅದೇ ನಡುಗುತ್ತದೆ. ವಾಲ್ಮೀಕಿ ಹುಡುಗರು ಗರ್ಜಿಸಿದರೆ ಇಡೀ ನಾಡೇ ನಡುಗುತ್ತದೆ. ಕುಂತರೆ ವಾಲ್ಮೀಕಿ, ನಿಂತರೆ ಮದಕರಿ. ಅದ್ಭುತವಾಗಿದೆ. ಮನಸ್ಸಿಗೆ ಮುಖವನ್ನು ನೀಡುವ ಹಚ್ಚ ಹಸಿರಿನ ರಾಶಿ, ಆ ಮಾಮರದ ಚಿಗುರನ್ನು ತಿಂದು ಕೂಗುವ ಕೋಗಿಲೆಯ ಮಧುರವಾದ ಗಾನ, ಹೂವಿನ ಸುಗಂಧವನ್ನು ಹೀರುವ ದುಂಬಿಗಳ ಜಯಂಕಾರದ ಧ್ವನಿ, ಆ ಹಕ್ಕಿಗಳ ಚಿಲಿಪಿಲಿ ಕರಳಿಗೆ ನನ್ನ ಕರಳುಗಳು ಸೋತು ನನ್ನ ಮೈ ರೋಮಾಂಚನಗೊಳಿಸುತ್ತವೆ. ಇಷ್ಟೆಲ್ಲ ಸಾಲದ ಭಾಸ್ಕರನ ತೇಜೋರಶ್ಮಿಗೆ ಸೋತು ಮುತ್ತುಗಳಂತೆ ಹೊಳೆಯುತ್ತಿರುವ ಈ ಇಬ್ಬರು ಅಡಿಗಳ ಹೊರವ ಬ್ಯೂಟಿಫುಲ್. ಇಂಥ ನೈಸರ್ಗಿಕವಾದ ಪ್ರಕೃತಿಯ ಸೌಂದರ್ಯವನ್ನು ಅದೆಷ್ಟೊಂದು ವರ್ಣನೆಯನ್ನು ವರ್ಣಿಸಿದ್ದಾನೆ ಆ ಕವಿ ಎಂಬ ಕಲೆಗಾರ. ಓ ದೇವರೇ, ಇಂಥ ಕವಿಯನ್ನು ಸೃಷ್ಟಿಸಿದ್ದಕ್ಕೆ ನಿಮಗೆ ಥ್ಯಾಂಕ್ಸ್ ಫಾರ್ ಯು. ಹಾಯ್ ಸಂತೋಷ್, ಹೌ ಆರ್ ಯು? ಏನು ಪ್ರಕೃತಿಯ ಮಡಿಲಲ್ಲಿ ನಿಂತು ಗಾಢವಾಗಿ ಯೋಚಿಸಿರುವಂತಿದೆಯಲ್ಲ? ಯಾರು? ಐಶ್ವರ್ಯ? ಏನೂ ಇಲ್ಲ ಐಶ್ವರ್ಯ, ಈ ಸೌಂದರ್ಯದ ಸಭೆಯನ್ನು ಸವಿಯುತ್ತಾ ನಿಂತಿದ್ದೆ ಅಷ್ಟೇ. ಸಂತೋಷ್, ಬಹಳ ದಿನದಿಂದ ನಿಮಗೊಂದು ಮಾತನ್ನ ಹೇಳಬೇಕು ಅನ್ನೋ ಆಸೆ. ನೀವು ಅದನ್ನು ನಡೆಸಿಕೊಡ್ತೀರ ತಾನೆ? ಕೇಳ ಐಶ್ವರ್ಯ, ಅದು ಯಾವ ಮಾತು ಎಂದು? ಸಂತೋಷ್, ಹೆಣ್ಣೆಂಬ ನಾಚಿಕೆಯನ್ನು ಬಿಟ್ಟು ನಾನು ಕೇಳುತ್ತಿದ್ದೇನೆ. ಆದರೆ ನೀವು ಅದನ್ನು ತಿರಸ್ಕರಿಸುವುದಿಲ್ಲ ಎಂದಾದರೆ ಮಾತ್ರ ನಾನು ಕೇಳುತ್ತೇನೆ. ನೋಡ ಐಶ್ವರ್ಯ, ನೀನು ಕೇಳುವ ಮಾತು ಒಳ್ಳೆಯದಾಗಿದ್ದರೆ ಖಂಡಿತವಾಗಿ ತಿರಸ್ಕರಿಸುವುದಿಲ್ಲ. ಅದು ಯಾವ ಮಾತು ಎಂದು ಬೇಗ ಕೇಳ ಐಶ್ವರ್ಯ, ಕಾಲೇಜಿಗೆ ಸಮಯ ಆಗುತ್ತಾ ಬಂತು. ಸಂತೋಷ್, ಅದು ಏನೋ ಐಶ್ವರ್ಯ, ಚಿಕ್ಕ ಮಕ್ಕಳಾಗಿ ಅದು ಒಂದು ತಡವರಿಸುತ್ತಿರುವಲ್ಲ. ನಿನ್ನ ಮನಸ್ಸಿನ ಮಾತನ್ನು ಕೇಳಬೇಕೆಂದು ಈ ನನ್ನ ಹೃದಯ ಮಿಡಿಯುತ್ತಿದೆ. ಸಂತೋಷ್, ಬಹಳ ದಿನದಿಂದ ನಾನು ನಿಮ್ಮನ್ನು ಪ್ರೀತಿಸುತ್ತಿದ್ದೇನೆ. ದಯವಿಟ್ಟು ನನ್ನ ಪ್ರೀತಿಯನ್ನು ಒಪ್ಪಿಕೊಂಡರೆ ಈ ಜಗತ್ತಿನಲ್ಲಿ ನನಗಿಂತ ಪರಮಸುಖಿ ಯಾರಿಲ್ಲ ಸಂತೋಷ್. ನೋಡು ಐಶ್ವರ್ಯ, ಈಗ ನಿನ್ನಲ್ಲಿ ಮೂಡಿರುವುದು ಪ್ರೀತಿ ಪ್ರೇಮವಲ್ಲ, ಜಸ್ಟ್ ಅಟ್ರಾಕ್ಷನ್. ಅಂದರೆ ಇಂಥ ಆಕರ್ಷಣೆ ವಲಯಕ್ಕೆ ಮನಸ್ಸೋತು ನಿನ್ನ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡ. ಅದೆಲ್ಲ ನನಗೆ ಗೊತ್ತಿಲ್ಲ ಸಂತೋಷ್, ಅದೆಲ್ಲ ನನಗೆ ಗೊತ್ತಿಲ್ಲ ಸಂತೋಷ್. ಈಗಾಗಲೇ ನಾನು ನಿಮ್ಮನ್ನು ಪತಿಯನ್ನು ಸ್ವೀಕರಿಸಿದ್ದೇನೆ. ದಯವಿಟ್ಟು ನನ್ನ ಮನಸ್ಸಿನ ಭಾವನೆಯನ್ನು ಅರ್ಥ ಮಾಡ್ಕೊಳ್ಳಿ ಸಂತೋಷ್. ಐಶ್ವರ್ಯ, ನನಗೆ ಪ್ರೀತಿ ಪ್ರೇಮದ ಮೇಲೆ ನಂಬಿಕೆ ಇಲ್ಲ. ಏನೇಕೆಂದರೆ ಅನೇಕ ಯುವಕರು ಪ್ರೀತಿ ಪ್ರೇಮದ ಬಲೆಗೆ ಬಿದ್ದು ಹುಚ್ಚರಾಗಿ ಬೀದಿ ಬೀದಿಯನ್ನು ತಿರುಗುವುದನ್ನು ನಾನು ನನ್ನ ಕಣ್ಣಾರೆ ಕಂಡಿದ್ದೇನೆ. ಅದು ಅಲ್ಲದೆ ನಾನು ಒಬ್ಬ ಬಡ ಯುವಕ, ಒಪ್ಪತ್ತಿಗೂ ಗಂಜಿಗೂ ಗತಿ ಇಲ್ಲದ ಈ ಅನಾಥನನ್ನು ಪ್ರೀತಿಸಿದರೆ ನಿನಗೆ ಸಿಗುವುದು ಪ್ರೀತಿ ಪ್ರೇಮವಲ್ಲ ಕಣೆ, ಬರೀ ಕಷ್ಟ ತಾತ್ಪರ್ಯ ತುಂಬಿರುವ ಜೀವನವು ಅಷ್ಟೇ. ಸಂತೋಷ್, ನೀವು ನನ್ನ ಪ್ರೀತಿಯನ್ನು ಸ್ವೀಕರಿಸಿದರೆ ನಿಮ್ಮ ಜೀವನದಲ್ಲಿ ಅದೆಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದರೂ ನಾನು ನಿಮ್ಮ ಅರ್ಧಾಂಗಿಯಾಗಿ ಅದನ್ನು ಸಹಿಸಿಕೊಳ್ಳುತ್ತೇನೆ ಸಂತೋಷ್. ದಯವಿಟ್ಟು ನನ್ನ ಮನಸ್ಸಿನ ಭಾವನೆಯನ್ನು ಅರ್ಥ ಮಾಡ್ಕೊಳ್ಳಿ ಸಂತೋಷ್. ನೋಡ ಐಶ್ವರ್ಯ, ನೀನೇನೇ ಹೇಳಿದ್ರು ಸಹ ನಿನ್ನ ಮೇಲೆ ನನಗೆ ಸ್ನೇಹ ಭಾವನೆ ಇದೆ ಹೊರತು ಪ್ರೀತಿ ಭಾವನೆ ಇಲ್ಲ ಕಣೆ. ಇಬ್ಬರು ಈಗ ಜೀವನ ಪೂರ್ತಿ ಸ್ನೇಹಿತರಾಗಿರೋಣ. ಸಂತೋಷ್, ಈಗಾಗಲೇ ನಾನು ನಿಮ್ಮನ್ನು ಪತಿ ಎಂದು ಸ್ವೀಕರಿಸಿದ್ದೇನೆ. ಹೀಗೇನಾದರೂ ನೀವು ಒಪ್ಕೊಂಡಿಲ್ಲ ಅಂದ್ರೆ ಈ ಸಮಾಜದಲ್ಲಿ ಹುಚ್ಚಿಯಾಗಿ ಅಲಿಬೇಕಾಗುತ್ತದೆ ಸಂತೋಷ್. ದಯವಿಟ್ಟು ನನ್ನ ಮನಸ್ಸಿನ ಮಧುರ ಭಾವನೆಯನ್ನು ಅರ್ಥ ಮಾಡ್ಕೊಳ್ಳಿ ಸಂತೋಷ್. ಸರಿ ಐಶ್ವರ್ಯ, ನಿನ್ನ ಮನಸ್ಸಿನ ಅಂತರಾಳದ ನೋವು ನನಗೆ ಅರ್ಥವಾಗುತ್ತದೆ. ಆದ್ದರಿಂದ ನಿನ್ನ ಪ್ರೀತಿಯನ್ನು ನಾನು ಮನಸಾರ ಒಪ್ಪಿಕೊಳ್ಳುತ್ತೇನೆ. ಆದರೆ
ಯಾಕೆ ಸಂತೋಷ್? ಆದರೆ ಅಂತ ಅರ್ಧಕ್ಕೆ ನಿಲ್ಲಿಸಿದಿರಲ್ಲ, ಪೂರ್ಣಗೊಳಿಸಿ ನಿಮ್ಮ ಮಾತನ್ನು. ಅದೇ ಐಶ್ವರ್ಯ, ಪ್ರೀತಿ ಪ್ರೇಮದ ಮೇಲೆ ನಂಬಿಕೆ ಇಲ್ಲದ ನಾನು ನನ್ನ ಜೀವನದಲ್ಲಿ ಪ್ರಥಮ ಬಾರಿಗೆ ನಿನ್ನನ್ನು ಪ್ರೀತಿಸುತ್ತಿದ್ದೇನೆ. ನೋಡ ಐಶ್ವರ್ಯ, ಆಕಾಶದಲ್ಲಿ ಹಾರಾಡುವ ಎರಡು ಹಕ್ಕಿಗಳಂತೆ ನಾವಿಬ್ಬರೂ ಇರಬೇಕು. ಮುಂದೆ ನಮ್ಮ ಜೀವನದಲ್ಲಿ ಎಂತ ಬಿರುಗಾಳಿ ಬಂದರೂ ನೀನು ನನ್ನಿಂದ ದೂರಾಗಬಾರದು, ಓಕೆನಾ? ಓಕೆ ಸಂತೋಷ್, ಐ ಪ್ರಾಮಿಸ್ ಯು. ಸಂತೋಷ್, ಇಂಥ ಒಂದು ದಿನ ನನ್ನ ಜೀವನದಲ್ಲಿ ಯಾವಾಗ ಬರುತ್ತದೆ ಎಂದು ಕಾಯುತ್ತಿದ್ದೆ. ಆದರೆ ಇಂದು ನನ್ನ ಕನಸು ನನಸಾಗಿದೆ ಸಂತೋಷ್. ಇಂದಿನ ದಿನವನ್ನು ನಾನೆಂದಿಗೂ ಮರೆಯುವುದಿಲ್ಲ ಸಂತೋಷ್. ಐ ಲವ್ ಯು ಸಂತೋಷ್, ಐ ಲವ್ ಯು ಸೋ ಮಚ್. ಐ ಲವ್ ಯು ಐಶ್ವರ್ಯ, ಐ ಟು ಲವ್ ಯು. ಈ ನಮ್ಮ ಪ್ರೀತಿ ಫಲಿಸಿದ ಸವಿನೆನಪಿಗಾಗಿ ಏನನ್ನು ಉಡುಗೊರೆ ನೀಡುವುದಿಲ್ಲವೇ? ಸಂತೋಷ್, ಈ ಸಮಯದಲ್ಲಿ ನೀವೇನೇ ಕೇಳಿದರೂ ನಾನು ಕೊಡುತ್ತೇನೆ. ಹೇಳಿ ಸಂತೋಷ್, ನಿಮಗೇನು ಬೇಕು? ಐಶ್ವರ್ಯ, ಈ ನನ್ನ ಕೆನ್ನೆ ತಳಪಾತ್ರದ ಮೇಲೆ ಈ ನಿನ್ನ ಚಂಪಾದ ತುಟಿಗಳಿಂದ ಒಂದು ಸಿಹಿ ಮುತ್ತು ನೀಡುವೆಯಾ? ಕುಂತಲೇ